ನಮಸ್ತೆ ವೀಕ್ಷಕರೇ, ಇಂದಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಕಾಪ್ಸಿಲ್ಸ್ ಕಫ್ ಸಿರಪ್ನ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಈ ಸಿರಪ್ನ ಏಕೆ ಯೂಸ್ ಮಾಡ್ತಾರಂದ್ರೆ ಅತಿಯಾದ ಕೆಮ್ಮು, ಗಂಟಲು ನೋವು, ಗಂಟಲಲ್ಲಿ ಕಿರಿಕಿರಿ ಹಾಗೆ ಉಸಿರು ಕಟ್ಟಿಕೊಳ್ಳುವುದನ್ನು ಕಡಿಮೆ ಮಾಡಲು ಈ ಸಿರಪ್ನ ಬಳಸಲಾಗುತ್ತದೆ. ಈ ಸಿರಪ್ನ ಹೇಗೆ ಯೂಸ್ ಮಾಡಬೇಕಂದ್ರೆ ಊಟ ಆದ ನಂತರನೂ ತೆಗೆದುಕೊಳ್ಳಬಹುದು ಅಥವಾ ಮೊದಲೇನೆ ತೆಗೆದುಕೊಳ್ಳಬಹುದು. 2 ರಿಂದ 5 ವರ್ಷದ ಮಕ್ಕಳು ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ ಈ ಸಿರಪ್ನ ತೆಗೆದುಕೊಳ್ಳಿ. ಮತ್ತೆ 6 ರಿಂದ 12 ವರ್ಷದ ಮಕ್ಕಳು 5 ml ಡೈಲಿ 3 to 4 ಟೈಮ್ಸ್ನ ತೆಗೆದುಕೊಳ್ಬೇಕಾಗುತ್ತದೆ. ಹಾಗೆ ವಯಸ್ಸಾದವರು 10 ml ಡೈಲಿ 3 to 4 ಟೈಮ್ಸ್ನ ತೆಗೆದುಕೊಳ್ಬೇಕು. ಇಲ್ಲ ಅಂದ್ರೆ ನಿಮಗೆ ನಿಮ್ಮ ಡಾಕ್ಟರ್ಸ್ ಹೇಗೆ ಅಡ್ವೈಸ್ ಮಾಡಿರುತ್ತಾರೋ ಹಾಗೆ ತೆಗೆದುಕೊಳ್ಳಿ.